ಸೂರಜವ್ರೆ ನಮಸ್ಕಾರ. ಇದು ಕಲ್ಲಂಗಡಿ ಎಷ್ಟು ಎಕರೆ ಒಳಗೆ ಬೆಳೆದ್ರಿ? ಕಲ್ಲಂಗಡಿ 5 ಎಕರೆಯಲ್ಲಿ ಬೆಳಿತಾ ಇದ್ದೀನಿ ಸರ್. ಹಿಂಗಲ್ಲ ಹೌದ್ರಿ, ಇದು 5 ಎಕರೆ ಜಮೀನೊಳಗೆ ಕಲ್ಲಂಗಡಿ ಬೆಳಿಬೇಕಾದ್ರೆ ನೀರಿನ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಿದ್ರಿ? ಕಲ್ಲಂಗಡಿ 5 ಎಕರೆ ಬೆಳಿಬೇಕಾದ್ರೆ ನನ್ನ ಕಡೆ ನೀರು ಭಾಳ ಅಸ್ತವಸ್ಥ ಇದೆ ರೀ. ಅದಕ್ಕೆ ಹನಿ ನೀರಾವರಿಯನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಈ ಹನಿ ನೀರಾವರಿ ಅಳವಡಿಸ್ಕೊಂಡಾಗ ಮತ್ತೆ ಈ ಪ್ಲಾಸ್ಟಿಕ್ ಹಾಳೆಯನ್ನು ನಾವು ಉಪಯೋಗ ಮಾಡ್ಕೊಂಡಿದ್ದೀವಿ ರೀ. ಅಂದ್ರೆ ಹಸಿ ಕಾಯ್ಕೊಳಕ್ಕ. ಆಮೇಲೆ ಈ ಇನ್ನೊಂದು ಹೇಳ್ಬೇಕಂದ್ರೆ ಈ ಈ ಬೆಳೆಯನ್ನು ಬೆಳೀತಾ ಪ್ರಾರಂಭ ಮಾಡ್ತಾ ಇದೀವಿ ನಾವು. ಈ ಬೆಡ್ ಅಂದ್ರೆ ಈ ಮಳೆ ನೀರು ಹಿಡ್ಕೊಳ್ಳೋ ವ್ಯವಸ್ಥೆನೂ ಸಹಿತ ನಾವು ಮಾಡ್ಕೊಂಡಿದ್ವಿ. ಅದಕ್ಕೆ ಅಂದ್ರೆ ಆದಷ್ಟು ರೀತಿಯೊಳಗೆ ತೇವಾಂಶ ಕಾಪಾಡುವಂಗ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಹಿಂಗಲ್ಲ ಹೌದ್ರಿ. ಅಂದ್ರೆ ಇದು 5 ಎಕರೆ ಬೆಳೆದಿರಲ್ಲ, ಹೌದ್ರಿ, ಇವನ್ನ ಏಕಕಾಲಕ್ಕನ ಎಲ್ಲಾನು ಒಮ್ಮಿಗೆ ಒಂದು ಏನ್ ಬೀಜ ಹಾಕಿದ್ರು ಅಥವಾ ಬೇರೆ ಬೇರೆ? ಇಲ್ಲ ಇಲ್ಲ ಸರ್, ಹಂತ ಹಂತವಾಗಿ ಮಾಡಿವಿ. ಇದರಲ್ಲಿ 3 ಭಾಗ ಮಾಡ್ಕೊಂಡಿವ್ರಿ. ಒಂದೊಂದು 1 ಎಕರೆ, 1.5 ಎಕರೆ, 3 ಭಾಗ ಮಾಡಿವಿ 5 ಎಕರೆನಲ್ಲಿ ಒಟ್ಟಾರೆ. ಹಿಂಗಲ್ಲ ಹೌದ್ರಿ. ಅಂದ್ರೆ ಈಗ ಕಟಾವು ಮಾಡಿ ಮಾರಾಟನು ಮಾಡಿದಿರಿ? ಹೌದು ಸರ್, 1 ಎಕರೆನಲ್ಲಿ ಇದ್ದಂತ ಬೆಳೆ ಒಂದ್ ಸರಿ ಫಸ್ಟ್ ಟೈಮ್ ಬಂದಂತದ್ದು 1 ಎಕರೆ ಕಟಾವ್ ಮಾಡಿವ್ರಿ. ಅದನ್ನ ಯಾವಾಗ ನೀವು ಅಂದ್ರೆ ಬಿತ್ತಿ ಮಾಡಿದ್ರಿ? ಅದು ಜೋಳದ ಬಿತ್ತಣಿಕೆ ಆದ ನಂತರ ಮಾಡಿವಿ. ಅಕ್ಟೋಬರ್ ಅಲ್ಲಿ ನಾವು ನಾಟಿ ಮಾಡಿದ್ವಿ. ನಾಟಿ ಮಾಡ್ಬೇಕಾದ್ರೆ ಮೊದಲು ನಾವು ಸಸಿ ತಯಾರು ಮಾಡ್ಕೊಂಡಿವ್ರಿ. ಮೊದಲನೇ ಈ ಟ್ರೈನಲ್ಲಿ ಎರೆಹುಳ ಗೊಬ್ಬರ ಉಪಯೋಗ ಮಾಡಿಕೊಂಡು ಸಸಿ ತಯಾರು ಮಾಡ್ಕೊಂಡಿವ್ರಿ. ಸಸಿ ತಯಾರು ಮಾಡಿಕೊಂಡು ಈ ನಾಟಿ ಮಾಡ್ಬೇಕಾದ್ರೆ ಪ್ಲಾಸ್ಟಿಕ್ ಹಾಳೆ ಹಾಕೊಂಡು ಅದರಲ್ಲಿ ಒಳಗಡೆ ಹನಿ ನೀರಾವರಿ ಅಳವಡಿಸ್ಕೊಂಡು ಆಮೇಲೆ ಅದಕ್ಕೆ ನಾಟಿ ಮಾಡಿವ್ರಿ. ನಾಟಿ ಮಾಡ್ಬೇಕಾದ್ರೆ ಮತ್ತೆ ಎರೆಹುಳ ಗೊಬ್ಬರ ಉಪಯೋಗ ಮಾಡಿಕೊಂಡು ಆ ನಾಟಿ ಮಾಡೋದಕ್ಕಿಂತ ಮುಂಚೆ ನಾವೇನು ಬೆಡ್ ಏನು ತಯಾರು ಮಾಡ್ಕೊಂಡಿವ್ರಿ, ಆ ಬೆಡ್ ತಯಾರು ಮಾಡೋ ಹೊತ್ತಾಗ ತಿಪ್ಪಿ ಗೊಬ್ಬರ ಒಳಗಡೆ ಕೊಟ್ಟು. ಅಂದ್ರೆ ಅದು ಎಷ್ಟು ದಿವಸದ್ದು ಆ ಸಸಿ ತಯಾರಾದ್ಮ್ಯಾಗ ನೀವು ಈ ಹೊಲಕ್ಕೆ ಉಪಯೋಗ ಮಾಡ್ಕೊಂಡ್ರಿ? ಸಸಿ 12 ದಿವಸದಿಂದ ನಾಟಿ ಮಾಡಿವಿ ಸರ್. 12 ದಿವಸ ಸಸಿ ತಯಾರು ಮಾಡ್ಕೊಂಡಿವ್ರಿ. 12 ದಿವಸ ಆದ ನಂತರ ಸಸಿ ತಂದು ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡಿವ್ರಿ. ಹಿಂಗಲ್ಲ ಹೌದ್ರಿ. ಅಂದ್ರೆ ಒಂದು ಸಸಿಯಿಂದ ಸಸಿಗೆ ಮತ್ತೆ ಅದ ಒಂದು ಸಾಲಿನಿಂದ ಸಾಲಿಗೆ ಎಷ್ಟು ಅಂತರ ಬಿಟ್ಟುಕೊಂಡು ನೀವು ಇದನ್ನ ಒಂದು ವ್ಯವಸ್ಥೆ ಮಾಡ್ಕೊಂಡ್ರಿ? ಹೌದ್ರಿ, ಸಸಿಲಿಂದ ಸಸಿಗೆ 2 ಫೀಟ್ ಅಂತರ, ಸಾಲಿನ ಸಾಲಿಗೆ 8 ಫೀಟ್ ಅಂತರದಲ್ಲಿ ನಾವು ಬೆಡ್ ಮಾಡ್ಕೊಂಡಿವ್ರಿ. ಹಿಂಗಲ್ಲ ಹೌದ್ರಿ. ಅಂದ್ರೆ ಇದು ಏರ್ ಮಡಿ ತರ ಮಾಡಿರಲ್ಲ, ಇದಕ್ಕೆ ಏನ್ ಕಾರಣ ಇರಬಹುದು? ಏರ್ ಮಡಿ ತರ ಮಾಡೋದಕ್ಕೆ ಮಳೆಗಾಲದಲ್ಲಿ ಮಾಡೋ ಬೆಳೆಗೆ ಇದು ನೀರ್ ಜಾಸ್ತಿ ಹಿಡ್ಕೊಳ್ಬಾರ್ದಂತ್ರಿ. ಆಮೇಲೆ ನಾವು ಅದೇ ಬೇಸಿಗೆಯಲ್ಲಿ ಬಂದಾಗ ತೇವಾಂಶ ಅದು ಬೆಡ್ನಲ್ಲಿ ಅಷ್ಟೇ ಅನುಕೂಲ ಆಗುತ್ತೆ. ನೀರ್ ಕಡಿಮೆ ಇದ್ದ ಪ್ರಮಾಣದವಾಗಿ ಆ ನೀರನ್ನು ನಾವು ಮಿತವ್ಯವಾಗಿ ಬಳಸೋಕ್ಕೋಸ್ಕರ ನಾವು ಈ ಬೆಡ್ ಮಾಡ್ಕೊಂಡಿವಿ, ಏರ್ ಮಡಿ ಮಾಡ್ಕೊಂಡಿವಿ. ಅಂದ್ರೆ ಏರ್ ಮಡಿ ಮಾಡ್ಕೊಳ್ಳೋದ್ರಿಂದ ನೀರಿಂದ ಒಂದು ಹಿತಮಿತವಾಗಿ ಬಳಸಬಹುದು ಸರ್. ನಿಮ್ಮ ಒಂದು ಅಭಿಪ್ರಾಯ ಇದೆ? ಅಭಿಪ್ರಾಯ ಅಂದ್ರೆ ಈಗ ಎಷ್ಟು ಸಲ ಇದಕ್ಕೆ ಅಂದ್ರೆ ನೀರು ಕೊಟ್ರಿ ಮತ್ತೆ ಇಲ್ಲಿವರೆಗೆ ಅಂದ್ರೆ ಈಗ ಒಂದು ಪೈರು ತಕೊಂಡ್ರಿ ಅಂತ ಹೇಳಿದ್ರಿ? ಹೌದ್ರಿ. ಇದಕ್ಕೆ ಒಟ್ಟಾರೆ ಅಂದ್ರೆ ಸತತವಾಗಿ ಎಷ್ಟು ನೀರಾವರಿ ಮಾಡಿದ್ರಿ ಇದಕ್ಕೆ? ಇದಕ್ಕೆ ನೀರಾವರಿ ಅಂದ್ರೆ ಸರ್ ಪ್ರತಿ ದಿವಸ ನಾವು ಸುಮಾರು ಒಂದ್ ಗಿಡಕ್ಕೆ 1.5 ಲೀಟರ್ 2 ಲೀಟರ್ ನೀರು ಬೀಳಂಗ ಪ್ರತಿ ದಿವಸ ನೀರು ಬಿಡ್ತಾ ಇದೀವಿ. ಅಂದ್ರೆ ಹನಿ ನೀರಾವರಿ ಪದ್ಧತಿ ಒಳಗ್ರಿ. ಆಮೇಲೆ ಇದರಲ್ಲಿ ನಾವು ಈ ಜೈವಿಕ ಜೀರ್ಣಕ್ರಿಯೆ ಘಟಕದ ದ್ರಾವಣಗಳನ್ನು ಮಿಕ್ಸ್ ಮಾಡಿ ಬಿಡ್ತಾ ಇದೀವ್ರಿ, ಅಂದ್ರೆ ಗೊಬ್ಬರ ಹತ್ರ ಅವರು. ಆಮೇಲೆ ಈಗ ಇನ್ನೊಂದು ಏನಂದ್ರೆ ಸಿಂಪಡಣೆಗೋಸ್ಕರ ನಾವು ಏನು ಸಿಂಪಡಣೆ ಮಾಡ್ತಾ ಇದೇವಲ್ರಿ, ಅದನ್ನು ಒಂದೊಂದು 3 ದಿವಸ 4 ದಿವಸ ಅಂತರ ಇಟ್ಕೊಂಡು ಸಿಂಪಡಣೆ ಮಾಡ್ತಾ ಇದೀವ್ರಿ. ಈ ತರ ನೀರೇನು ಬಿಡ್ತಾ ಇದೀವ್ರಿ, ಮಿತವೇ ನೀರು ಬೇಕು ಸರ್ ಇದಕ್ಕೆ ಈ ಬೆಳಿಗ್ಗೆ. ಹೆಚ್ಚಿಗೆ ನೀರು ಬಿಟ್ಟರೆ ಅದರಲ್ಲಿ ರೋಗ ಬಾಧೆ ಮತ್ತೆ ಉಳಿದ ಸಮಸ್ಯೆಗಳೆಲ್ಲ ಎದುರಿಸಬೇಕಾಗುತ್ತೆ ರೀ. ಅದಕ್ಕೆ ನೀರು ಮಿತವೇ ಬಳಸೋದ್ರಿಂದ ಅದಕ್ಕೆ ಎಷ್ಟು ಬೇಕು ಅಷ್ಟೇ ನೀರು ಕೊಡ್ತಾ ಇದೀವಿ. ಆ ನೀರು ಕೊಡೋದ್ರಿಂದ ನಮ್ಗೆ ಚೆನ್ನಾಗಿ ಬೆಳಿ ಬರ್ತಾ ಇದ್ರಿ, ಯಾವ್ದು ಸಮಸ್ಯೆ ಇಲ್ಲ. ಈಗ ಏನು ಕಟಾವು ಮಾಡಿದಿರಲ್ಲ? ಹೌದು ಸರ್. ಇದು ನಿಮ್ಮ 1 ಎಕರೆಕ್ಕೆ ಎಷ್ಟು ಒಂದು ಈಗ ಒಂದು ಲಾಭ ಬಂತು ಅಂತ ಹೇಳ್ಬೋದು? ಹೌದ್ರಿ ಹೌದ್ರಿ. ಈಗ ಒಂದು ನಾ ಸುಮಾರು 1 ಎಕರೆನಲ್ಲಿ ನಾನು ಬೆಳಿ ಬೆಳೆದಿದ್ದ ಪ್ರಕಾರ ಅಂದ್ರಿ, ಈಗ 1 ಎಕರೆನಲ್ಲಿ 22,700 ಸಸಿ ಕೂತಾವ ಸರ. ಒಂದು ಸಸಿಗೆ ನಾನು 3 ಕಾಯಿ ಅಂತ ಬಿಟ್ಟಿದ್ದೇನೆ ರೀ. ಈ 1 ಕಾಯಿ ವೇಟ್ ಅಂದ್ರೆ ಸುಮಾರು 2-2.5 ಕೆಜಿ ವೇಟ್ ಇದೆ ರೀ. ಈ ಟೋಟಲಿ ನಾವು ಲೆಕ್ಕ ಮಾಡಿದಾಗ ನನ್ನ ಬಳಿ ಕಟಿಂಗ್ ಆಗಿದ್ದು ಈಗ ಮಾರ್ಕೆಟ್ ಕಳಿಸಿದ 13 ಟನ್. ಈಗ ಇನ್ನು ಉಳಿದಿದ್ದಷ್ಟು ಅಂದಾಜು ನೋಡಿದ್ರೆ ಒಂದು ಅಂದಾಜು 1 ಟನ್ ಅಷ್ಟು ಉಳ್ಬಹುದು. ಇನ್ನು ಉಳಿದಿದ್ರಿ ಎಕರೆನಲ್ಲಿ ಈಗ 13 ಟನ್ಗೆ ನನ್ನ ಸುಮಾರು 65,000 ರೂಪಾಯಿ ರೇಟ್ ಸಿಕ್ಕಿದೆ ಸರ್. 1 ಕೆಜಿಗೆ 5 ರೂಪಾಯಿ ಅಂತ ರೇಟ್ ಸಿಕ್ಕಿದೆ ಎಲ್ಲ ಖರ್ಚು ಅವ್ರದ್ದು. ನೀವು ಲೋಕಲ್ ಮಾರ್ಕೆಟ್? ಇಲ್ಲ ಸರ್, ನಾನು ಬೆಂಗಳೂರು ಕಳಿಸಿದ್ದೇನೆ. ಬೆಂಗಳೂರು ಮಾರ್ಕೆಟ್ ನಲ್ಲಿ ಖರ್ಚು ಎಲ್ಲ ಅವ್ರದ್ದು, ನನಗೆ 5 ರೂಪಾಯಿ ನೆಟ್ ಸಿಕ್ಕಿದ್ರಿ. ಈ ತರ ರೇಟ್ ಕೊಟ್ಟಾಗ ನನಗೆ 65,000 ರೂಪಾಯಿ 1 ಎಕರೆನಲ್ಲಿ ಬಂದಿದ್ದೀರಿ. ಸುಮಾರು ಖರ್ಚು ಅಂದ್ರೆ ನನಗೆ ಬೀಜ ಮತ್ತು ಹನಿ ನೀರಾವರಿ ಈ ಗೊಬ್ಬರ ಈ ಎಲ್ಲ ಸೇರಿ ಸರ್, ನಾವು ಮಾಡೋ ಇದೆಲ್ಲ ಸೇರಿ ಸುಮಾರು 21-22,000 ರೂಪಾಯಿ ಖರ್ಚು ಬಂದಿದೆ 1 ಎಕರೆನಲ್ಲಿ.
ಈ ಇಷ್ಟೆಲ್ಲ ಖರ್ಚು ತೆಗೆದ್ರೆ ಸುಮಾರು ನನಗೆ 40-45 ಸಾವಿರ ರೂಪಾಯಿ ಒಂದು ಎಕರೆನಲ್ಲಿ ಲಾಭ ಸಿಕ್ಕಿದೆ. 90 ದಿವಸ ಅವಧಿಯಲ್ಲಿ. ಹಿಂಗಲ್ಲ? ಹೌದು ಸರ್. ಅಂದ್ರೆ ಇದು ಅಲ್ಪಾವಧಿ ಬೆಳೆ ಇರೋದ್ರಿಂದ ನಿಮ್ಗೆ ಹೆಚ್ಚಿನ ಲಾಭ ಈ ಬ್ಯಾಸಿ ಒಳಗೆ ತಕೊಳಕ ಪ್ರಯತ್ನ ಮಾಡಿರ? ಪ್ರಯತ್ನ ಮಾಡಿ ಸರ್. ಅಂದ್ರೆ ಈಗ ಏನು ಒಂದು ಎಕರೆ ಪ್ರದೇಶದೊಳಗೆ ಈಗ ಕೊಯ್ಲು ಮಾಡಿ ಮಾರಾಟ ಮಾಡಿದ್ರಿ? ಹೌದ್ರಿ. ಮತ್ತೆ ಇನ್ನು ಉಳಿದ ಏನು ನೋಡ್ತಾ ಇದ್ದೇವಲ್ಲ, ಇದ್ರದ ಅದಕ್ಕೆ ಏನಾದ್ರೂ ವ್ಯತ್ಯಾಸ ಕಾಣ್ತೈತೆ? ಹೆಂಗ ಕಾಣ್ತದೆ ಸರ್? ಈಗ ಮೊದಲು ಬಂದಿದ್ದು ಸ್ವಲ್ಪ ಬೇಗನೆ ಬಂದಿದ್ರಿ. ಈ ಚಳಿ ಪ್ರಾರಂಭ ಇದ್ದ ಕಾರಣ ಸ್ವಲ್ಪ ರೇಟ್ ಕುಂಠಿತಗೊಂಡಿದ್ದಾರೆ. ಈಗ ಇನ್ನು ಮುಂದೆ ಈ ರೇಟ್ ನೋಡ್ತಾ ಇದ್ದಾರೆ, ಈ ಸುಮಾರು ಇನ್ನ 8-10 ರೂಪಾಯಿ ನಮಗೆ ಮಾರ್ಕೆಟ್ ಬೆಲೆ ಸಿಗಬಹುದು ಅಂತ ನನ್ನ ಅನಿಸಿಕೆ ಇದೆ. ಈ 8-10 ರೂಪಾಯಿ ಸಿಕ್ಕರ ನಾವು ಈಗ 40-45 ಸಾವಿರ ರೂಪಾಯಿ ಲಾಭ ತಗೊಂಡಿ ಒಂದ್ ಎಕರೆನಲ್ರಿ. ಇದರಲ್ಲಿ ಅದರ ಎರಡು ದ್ವಿಗುಣ ಅಂದ್ರೆ 90,000 ಲಾಭ ತಗೊಳಕ್ನು ನಮ್ಗೆ ಸಿಗುತ್ತೆ ಅಂತ ಅನಿಸಿಕೆ ಇದೆ. ನಿಮ್ಮೊಂದು ಇಚ್ಛಿತ ಇಳುವರಿ ಅಂತಂದ್ರೆ ಅಷ್ಟ ಆಗ್ಬಹುದು? ಆಗ್ಬಹುದು ಸರ್, ಖಂಡಿತ ಆಗ್ಬಹುದು. ಹಿಂಗಲ್ಲ ಆಗ್ಬಹುದು. ಅಂದ್ರೆ ಈ ಮೂರ್ ಹಂತದೊಳಗೆ ಏನ್ ಬೆಳಿ ಮಾಡಿದಿರಲ್ಲ, ಹೌದ್ರಿ, ಇದ್ರೊಳಗ ಈಗ ರೋಗ ರುಜಿನದ್ದು ಮತ್ತೆ ಈ ಹುಳ ಹುಪ್ಪಟ್ಟಿದ್ದು ಏನಾದ್ರು ಕಾಟೋದು ಅನಿಸ್ತು ಹೆಂಗ ಇದೆ ಸರ್? ಅನಿಸ್ತ್ರಿ. ಆದ್ರೆ ನಾನು ಸಾವಯವ ಪದ್ಧತಿಯಲ್ಲಿ ಬೇವಿನ ಬೀಜದ ಕಷಾಯ ಮತ್ತೆ ಬೇವಿನ ತಪ್ಪಲ ಕಷಾಯ ಆಮೇಲೆ ಎಕ್ಕೆ ಎಲಿ ಇವನ್ನೆಲ್ಲ ಉಪಯೋಗ ಮಾಡಿಕೊಂಡು ಸಾಧ್ಯ ಆದಷ್ಟು ನಿಯಂತ್ರಣಕ್ಕೆ ತಂದೇನ್ರಿ. ಅನಿವಾರ್ಯ ಪಕ್ಷದಾಗ ಕೊನೆ ಕೊನೆ ಕಂಟ್ರೋಲ್ ಆಗಲಾರದ ಪ್ರಸಂಗದಾಗ ಸ್ವಲ್ಪ ಪ್ರಮಾಣದಲ್ಲಿ ನಾನು ಬಳಸಿದ್ದೇನೆ ಸರ್. ಸ್ವಲ್ಪ ಪ್ರಮಾಣದೊಳಗೆ ಮಾಡಿದ್ರೆ ಅದು ಹತೋಟಿ ಆಯ್ತಾ? ಹತೋಟಿ ಆಗಿದೆ ಸರ್. ಅದು ಅಂದ್ರೆ ಇದು ನೀವು ಸಂಪೂರ್ಣವಾಗಿ ಆದಷ್ಟು ಸಾವಯವ ಕೃಷಿ ಒಳಗನ ಬೆಳೆ ಮಾಡಿದ್ದು ನಾವು ಕೇಳ್ತಾ ಇದ್ದೀವಿ. ಹೌದು ಸರ್. ಮತ್ತೆ ಕಲ್ಲಂಗಡಿಗೆ ಯಾವ ತರ ಮಾಡಿದ್ರಿ? ಕಲ್ಲಂಗಡಿಗೆ ನಾನು ತಿಪ್ಪೆ ಗೊಬ್ಬರ ಜಾಸ್ತಿ ಬಳಸಿದ್ರಿ, ಎರೆಹುಳ ಗೊಬ್ಬರ ಬಳಸಿದ್ರಿ, ಆಮೇಲೆ ಈ ಬಯೋಜ ಡೈಸ್ಟರ್ದಂತ ದ್ರಾವಣ ಏನ ಡ್ರಿಪ್ ಮುಖಾಂತರ ಅದಕ್ಕೆ ದಿನ ಪ್ರತಿ ದಿನ ಕೊಡ್ತಿದ್ದೀನಿ. ಆಮೇಲೆ ಈ ಸಿಂಪಡಣೆ ಮಾಡ್ಬೇಕಾದ್ರೆ ಈಗ ಶಿಲೀಂಧ್ರದಿಂದ ಬರಂತ ರೋಗಗಳನ್ನು ಉಪಯೋಗ ನಿಯಂತ್ರಿಸೋಸ್ಕರ ಈ ಅಕ್ಕಿಯಲ್ಲಿನ ಕೊಳಸಿ ಅದನ್ನು ಉಪಯೋಗ ಮಾಡ್ಕೊಂಡಿನ್ರಿ. ಈ ತರ ಒಂದೊಂದು ಈ ರಸ ಇರೋ ಕೀಟಕ್ಕೆ ಬೇವಿನ ಬೀಜದ ಕಷಾಯ ಬೇವಿನ ತಪ್ಪಲ ಕಷಾಯ ಉಪಯೋಗ ಮಾಡ್ಕೊಂಡಿನ್ರಿ. ಈ ಒಂದೊಂದು ಹಂತ ಹಂತವಾಗಿ ನಮ್ಗೆ ಹೆಂಗ ಅನ್ ತಿಳಿಯುತ್ತೆ ಹಂಗ ನನ್ನ ಪ್ರಕಾರ ಅದನ್ನ ನಾನು ಕಂಟ್ರೋಲ್ದಲ್ಲಿ ಮಾಡಿನ್ರಿ. ಅಂದ್ರೆ ನಿಮಗೆ ಅನುಕೂಲ ಆದ ರೀತಿ ಒಳಗೆ ಸಾವಯವ ಕೃಷಿನೂ ಇದಕ್ಕೆ ಬೆಳೆಸಿಕೊಂಡಿದ್ದೀರಿ? ಬೆಳೆಸ್ಕೊಂಡಿದ್ರಿ. ಮತ್ತೆ ಎಲ್ಲಿ ನಿಮಗೆ ಇದು ಹತೋಟಿ ಆಗುದಿಲ್ಲ ಅಥವಾ ಇದು ನಿಮ್ಮ ಕೈ ಮೀರಿ ಹೋಗುವಂತ ಪ್ರಸಂಗದೊಳಗೆ? ರಾಸಾಯನಿಕ ಬಳಸಿದ್ರು. ರಾಸಾಯನಿಕ ಬಳಸಿದ್ರು. ಮತ್ತೆ ಈಗ ರಾಸಾಯನಿಕ ಗೊಬ್ಬರಗಳನ್ನ ಏನಾದ್ರು? ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಗೊಬ್ಬರ ಉಪಯೋಗ ಮಾಡ್ಕೊಂಡಿಲ್ರಿ. ರಾಸಾಯನಿಕ ಗೊಬ್ಬರ ಏನು ಯಾವ್ದು ಉಪಯೋಗ ಮಾಡ್ಕೊಂಡಿಲ್ಲ. ಸಿಂಪಡಣೆ ಮಾತ್ರ ಎಲ್ಲಿ ಅನಿವಾರ್ಯ ಪಕ್ಷ ಬಂದಲ್ಲಿ ಬಳಸಿದ್ರಿ. ಅಂದ್ರೆ ಈಗ ದಡ್ಡಿ ಗೊಬ್ಬರ ಎಷ್ಟು ಕೊಟ್ಟಿರಿ ಇದಕ್ಕೆ? ಎರೆಹುಳ ಗೊಬ್ಬರ? ಎರೆಹುಳ ಗೊಬ್ಬರ ಒಂದು ಸಸಿಗೆ ಸುಮಾರು ಒಂದು 250 ಗ್ರಾಮ್ ಮೊದಲು ಕೊಟ್ಟಿದ್ವಿ. ಒಂದು ಸಸಿಗೆ ಸರ್ ಹಚ್ಚು ಮುಂದೆ ತಿಪ್ಪೆ ಗೊಬ್ಬರ ಅಂತ ಬೆಡ್ ನಲ್ಲಿ ಹಾಕೊಂಡಿದ್ವಿ. ಈಗ ನೀ ದ್ರಾವಣ ಬಯೋಡೈಸ್ಟರ್ ದ್ರಾವಣ ಅಂತ ಪ್ರತಿ ದಿವಸ ಸುಮಾರು ಒಂದು ಗಿಡಕ್ಕೆ ಒಂದು 1/2 ಲೀಟರ್ ಅಷ್ಟು ಬೆಳವಂಗ ಕೊಟ್ಟಿವಿ ಸರ್. ಅಂದ್ರೆ ಮೊದಲಿದ ರಾಬ್ ಮಾಡೋ ಮುಂದೆ ಅದು ಯಾವ ಗೊಬ್ಬರ ಅದು ಏನು ಹಾಕಿಲ್ಲ? ಏನ್ ಹಾಕಿಲ್ಲ ಸರ್. ಅಂದ್ರೆ ಇದನ್ನ ಹದ ಮಾಡ್ಕೊಳ್ಳುವಾಗ ಏನೇನು ಒಂದು ವ್ಯವಸ್ಥೆ ಮಾಡ್ಕೊಂಡ್ರಿ? ಇದಕ್ಕೆ ಹದ ಮಾಡ್ಕೊಬೇಕಂದ್ರೆ ಟ್ರ್ಯಾಕ್ಟರ್ ಸಹಾಯದಿಂದ ನೇಗಿಲು ಹೊಡ್ಕೊಂಡಿರಿ. ನೇಗಿಲು ಹೊಡೆದು ರೂಟರ್ ಅಂತ ಇದೆ ಸರ್, ಅದರಿಂದ ಹೊಡೆದ್ಮ್ಯಾಗ ಭೂಮಿ ಎಲ್ಲ ಸಂಪೂರ್ಣ ಹದ ಆಗಿದೆ. ಆಮೇಲೆ ಟ್ರ್ಯಾಕ್ಟರ್ ಲಿಂದ ಒಂದು ಸಣ್ಣ ಸಾಮಾನ್ಯ ನಮ್ಮಷ್ಟಕ್ಕೆ ನಾವು ತಯಾರು ಮಾಡ್ಕೊಂಡಿವಿ ಸರ್. ಈ ಬೆಡ್ ಏರುಮಡಿ ಮಾಡೋಗೋಸ್ಕರ ಈ ಲೇಬರ್ ಸಮಸ್ಯೆ ಜಾಸ್ತಿ ಇದ್ದ ಕಾರಣ ಟ್ರ್ಯಾಕ್ಟರ್ ಮುಖಾಂತರದಿಂದ ಈ ಏರುಮಡಿ ಮಾಡ್ಕೊಂಡು ಬಹಳ ಈಸಿ ಆಗುತ್ತೆ ಸರ್. ಎಲ್ಲಿ ಸರಳ ಸಾಧ್ಯದ ಅದನ್ನೆಲ್ಲ ಸರಳ ಮಾಡ್ಕೊಂಡು ಮಾಡ್ಕೊಂಡು. ಹೌದು ಸರ್. ಉಳಿದದ್ದು ಈ ಒಂದು ಆಧುನಿಕ ಬೇಸಾಯ ಕ್ರಮಕ್ಕೆ ನೀವು ಕೈ ಹಾಕಿದೆ? ಕೈ ಹಾಕಿದೆ ಸರ್. ಹಿಂಗಲ್ಲ? ಹೌದ್ರಿ. ಅಂದ್ರೆ ಈಗ ಒಟ್ಟಾರೆ ಇದು ನಿಮ್ಮ ಕಲ್ಲಂಗಡಿ ಬೆಳೆ ನೋಡ್ಲಕ್ಕಾಗಿ ಪದೇಶರಿ ಅಂತ ಅನಿಸ್ತದೆ? ಹೌದು ಸರ್, ಕಂಪಲ್ಸರಿ ಚೆನ್ನಾಗಿದೆ ಸರ್. ಬಾಳ ರೈತರು ಇದನ್ನ ಅಳವಡಿಸ್ಕೊಳ್ಳೋ ಅಂತ ಬೆಳೆನೂ ಇದೆ ರೀ.